शू बिचती हेलो नमस्कार स्नेहितरे एक्चुअली नानिवत्तु हरिगुल कूतु तुम्बा दिवस आगित्तु सो हंगागि नावु इवत्तु अप्पन कर्कोंडु हंगे स्वल्प मीन इद्रे नोडकोंडु बरोण अंत हेळि होरटिद्वि सो ई मळे बंतु अंत हेळिद्रे नमगंतू खुशि खुशि स्वल्प नेनेबेकु अन्सुत्ते सो हंगागि स्वल्प मळ्ळेल्ल नेनकोंडु नीरल्लेल्ल आड्कोंडु बरोण अंत होग्ता इद्वि ನಾವು ಯಾವಾಗಲೂ ಅಷ್ಟೇನೇ ಯಾವಾಗಲೂ ಈ ದೊಡ್ಡವ್ರ ಥರನೇ ಬಿಹೇವ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಸೊ ಮಕ್ಕಳ ಜೊತೆ ನಾವು ಮಕ್ಕಳಾಗೆ ಬೆರಿಬೇಕು ಆವಾಗನೇ ಒಂಥರ ಮಜಾ ಸಿಗುತ್ತೆ ಸೊ ಹಾಗಾಗಿ ನಾನು ಕೂಡ ನಮ್ಮನೆ ಮಕ್ಕಳ ಜೊತೆ ಯಾವಾಗಲೂ ಮಕ್ಕಳ ಜೊತೆ ಬೆರೆಯೋದು ಈ ನೇಚರ್ ಜೊತೆ ಇರೋದು ಸೊ ಹಾಗೆ ನಂಗೆ ತುಂಬ ಖುಷಿ ನೋಡಿ ನಮ್ಮನೆ ಮಕ್ಕಳು ಏನೆಲ್ಲಾ ತುಂಟಾಟ ಮಾಡ್ತವೆ ಅಂತ ಚೂರು ಒಳ್ಳೆ ಬದಿ ಕಲ್ತಿಲ್ಲ ಪಪ್ಪ ಛತ್ರಿದಾಳೆ ಛತ್ರಿದಾಳ ತೋಟ ಕೊಯ್ತೀವಲ್ಲ ನಮ್ಗಿವಾಗ ನಮ್ ಹಳೆ ತೋಟದತ್ರ ಹೋಗ್ತಾ ಇದೀವಿ ಅಂದ್ರೆ ಊರ್ ತೋಟದತ್ರಕ್ಕೆ ಮೀನ್ ನೋಡ್ಕೊಂಬೋಣ ಅಂತ ಹೋಗ್ತಾ ಇದೀವಿ ನನ್ನ ಫೇವ್ರೇಟ್ ಮೀನು ಅದಕ್ಕೆ ಕೂತ್ಕೊಳ್ಳಲ್ಲ ಮಗಳ ನೀನು ಕಾರಲ್ಲಿ ನಮ್ಮ ಅಪ್ಪಂದು ಡಕೋಟ ಎಕ್ಸ್ಪ್ರೆಸ್ ನಮ್ಗೆ ಅದೇ ಒಂಥರ ಖುಷಿ ಅದರಲ್ಲಿರೋ ಮಜಾ ಯಾವ್ದ್ರಲ್ಲ ಯಾವ ಎ ಸಿ ಕಾರಲ್ಲೂ ಸಿಗಲ್ಲ ನಾನು ಇದಕ್ಕೆ ಹೆಸರಿಟ್ಟಿದ್ದೀನಿ ಡಕೋಟ ಎಕ್ಸ್ಪ್ರೆಸ್ ಅಂತ ಹಳೇ ಕಾರು ನಮ್ಮ ಅಪ್ಪಂದು ಅವ್ರಿಗೆ ಮಾರಕ್ಕೆ ಇಷ್ಟನೇ ಇಲ್ಲ ಬಿಳಿದಿದೆಯಲ್ಲ ಅದು ಅದು ಜನ ಕರ್ಕೊಬರೋದು ಹಣ್ಣು ಇರೋದು ಅದಕ್ಕೆ ಈ ಮಾರತ್ವೇನು ಲೋಕಲ್ ಯೂಸಿಗೆ ಹಾ ನಾವಿಬ್ರು ಹಿಂದಕ್ಕ ಕೂತ್ಕೊಂಡು ನಾವು ಇದೆ ಆಚೆ ಹೋದ್ಮೇಲೆ ಕೂರ್ಬೇಕಾ ಹಾ ಏಯ್ ಸುಮ್ಮನೆ ಅತ್ತೆ ಅತ್ತೆ ಪಾಪ ನಾನು ನೀನು ಹಿಂದೆ ಕೂರೋಣ ನಮಗೆ ಹಿಂದೆನೆ ಗತಿ ಇಟ್ಕತೀವಿ ನಾವು ನೋಡಿ ಇವಾಗ ನಮ್ಮ ಡಕೋಟಾ ಎಕ್ಸ್ಪ್ರೆಸ್ ನ ಹತ್ತಿ ಹೊರಟಿದೀವಿ ಏನಾಗಲಿ ಮುಂದೆ ಸಾಗುನಿ ಬಯಸಿದ್ದೆಲ್ಲ ಸಿಗದು ಬಾಳಲಿ ಬಯಸಿದ್ದೆಲ್ಲ ಸಿಗದು ಬಾಳಲಿ ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ ಆ್ಯಕ್ಚುಲಿ ಇವಾಗ ನದಿ ಹತ್ರ ಬಂದಿದ್ದೀವಿ ಬಟ್ ಏನು ಗೊತ್ತಾ ತುಂಬ ಮಳೆ ಇರೋದ್ರಿಂದ ಮೀನು ಹಿಡಿಯೋಕೆ ಆಗಲ್ಲ ನೋಡಿ ಜೀವ ಜೀವನ ಎರಡೂ ಕೂಡ ತುಂಬಾ ಇಂಪಾರ್ಟೆಂಟು ಮೀನುಗಾರರ ಜೀವನ ನಿಜವಾಗ್ಲೂ ತುಂಬ ಕಷ್ಟ ಆ್ಯಕ್ಚುಲಿ ಹುಟ್ಟು ಹಿಡಿಯೋದು ಅಷ್ಟು ಈಸಿ ಅಲ್ಲ ಏನು ಸೇಫ್ಟಿ ಇರಲ್ಲ ಏನಿಲ್ಲ ನೋಡಿ ಇವ್ರದ್ದು ಏನಂದರೆ ಜೀವನ ಮಾಡಬೇಕು ಅಂದರೆ ಮೀನು ಹಿಡಿಬೇಕು ಆದರೆ ಜೀವ ತುಂಬಾ ಇಂಪಾರ್ಟೆಂಟು ಗಾಳಿ ಮಳೆನಲ್ಲಿ ಹರಗಲದಲ್ಲಿ ಮೀನು ಹಿಡ್ಕೊಂಬರೋಕೆ ಆಗಲ್ಲ ಸೊ ಜೀವನ ಮಾಡಬೇಕು ಅರ್ನ್ ಮಾಡಬೇಕು ಅಂದರೆ ಅವ್ರಿಗೆ ಇರೋದು ಒಂದೇ ದಾರಿ ಮೀನು ಹಿಡಿಯೋದು
ಸೊ ಹಾಗಾಗಿ ಮಳೆಗಾಲ ಬಂತು ಅಂದರೆ ನಮಗೇನೋ ಖುಷಿ ಅನಿಸುತ್ತೆ, ಓ ಮಳೆ ಬಂತು ಅದು ಇದು ಅಂತ. ಬಟ್ ಅದನ್ನೇ ನಂಬಿ ಜೀವನ ಮಾಡೋರಿಗಂತೂ ಮಳೆ ಬಂತು ಅಂದರೆ ಒಂಥರ ಬೇಜಾರಾಗುತ್ತೆ ನೋಡಿ. ಅದೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದ್ದು, ಹಾಗಾಗಿ ಎಲ್ಲ ಬಲೆಯೆಲ್ಲ ಮೇಲೆ ಹಾಕಿ ಅರಿಗಳೆಲ್ಲ ತೆಗೆದು ಮೇಲೆ ಮೇಲೆ ಒಡ್ತಾ ಇದ್ದಾರೆ. ಹಾಗೇನೆ ತುದಿನಲ್ಲಿ ಚಿಕ್ಕ ಪುಟ್ಟ ಮೀನೆಲ್ಲ ಚೆನ್ನಾಗಿದೆ, ಚಿಕ್ಕ ಮೀನು ಸಿಕ್ಕಿತ್ತು. ಸೊ ಹಾಗಾಗಿ ನಾವು ಫಿಶ್ ಏನು ತಗೊಳ್ಳಿಲ್ಲ, ಜಸ್ಟ್ ನಮ್ಮ ಅಪ್ಪನೇ ಹೊಟ್ಟೆ ಹೊಡಿತೈತೆ. ನಾನು ಬರ್ಲಾ ನಡಿ ಚಾಬ, ನಾನು ಶೂ ಬಿಚ್ಚತೀನಿ ಇಲ್ಲೇ. ಓ ಬರ್ತೀನಿ ಬೇರೆ ಕಪ್ಪಪ್ಪ ಒಳ್ಳೇದ್ ಮಾಡಪ್ಪ. ಅಯ್ಯೋ ಜಾರ ತಲುಪಿಸಿದ್ದು. ಇಲ್ಲ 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 ದೂರ ಇಲ್ಲ ಇಲ್ಲೇ. ಏ ಒಂದು ಮುಂದೆ ಹೋಗೋಣ ಅಂತ ಆಗ್ತದ. ಹಾ ಸಂದೇರ ಒಂದೇ ಕೂತ್ಕೊಳ್ಳಿ ಸಾಕು. ನೀನು ಹುಟ್ಟಿ ಅಪ್ಪಜಿ ಹೊಡೆದಿದ್ದ ನೋಡಿ, ನಮ್ಮ ಅಪ್ಪ ಇವತ್ತು ಹುಟ್ಟಿ ಹೊಡಿತಾ ಇದಾರೆ. ಮಾವಂಗೆ ಬರ್ದಿದೆ ತಾತಂ ಬರೋದಿಲ್ವಾ? ದೂರ ಹೋಗೋದ್ ಬೇಡ, ಹತ್ರ ಮಾತ್ರ ಒಂದ್ ಅಕಡೆ ಹೋಗ್ ಬಾಣ ಒಂದ್ಬಿಡಣ. ಒಂದ್ ಬಲೆ ಹಾಕೋರಲ್ಲ ಅದು ಅಲ್ಲಿ ನೋಡಮ್ಮ, ಅಲ್ಲಿಗೆ ಹೋಗ್ಬಿಡೋಣ. ನಾವ್ ಹೋಯ್ತಿವಿ, ಹೋಗಂಗಿಲ್ಲ ಮಳೆ ಇಲ್ಲ ಮಗ್ನೆ, ಹಂಗೆಲ್ಲ ಹೋಗಂಗಿಲ್ಲ ನೋಡಿ. ನಮ್ ಪಾಪನ ಅತಿ ಆದ್ರೆ ಸೊ ಅಮೃತನು ವಿಷ ಆಗುತ್ತಂತೆ, ಹಂಗಾಗಿ ಮಳೆ ಬೇಕು. ಆದ್ರೆ ಅತಿಯಾದ ಮಳೆ ಆಗ್ಬಾರ್ದು, ಯಾವ್ದು ಕೂಡ ಅತಿ ಆಗ್ಬಾರ್ದು. ಸೊ ಅತಿ ಆದ್ರೆ ತುಂಬಾನೇ ಕಷ್ಟ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್, ಲವ್ ಯು ಆಲ್, ಬೈ ಬೈ. ಬರ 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 ಮನಿ ಮನಿ ಬೇಗ. ಅದು ಒಂದ್ ಮೀನ್ ಎತ್ಕೋ, ಹೋಗ್ರ ಹೋಗ್ರ ಮುಂದೆ ನಡಿರ. ಏ ದೊಡ್ಡ ಮೀನಿಲ್ಲ ಬರ, ಹಿಡಿಯಂಗಿಲ್ವಂತೀಗ.